ಬಾರಲ್ಲ ಪ್ರಿಯ ರಮನೆ ಮಮ ಕಂಗಳ ಸುಮವೇನೆ ಸುಮ ಕೋಮಲಯ ಸುಮ ಬಾಮಲಯ ಬಾಯನ್ನ ಮನದ ರಾಣಿ ಬಾರಲ್ಲ ಪ್ರಿಯ ರಮನೆ ಮಮ ಕಂಗಳ ಸುಮವೇನೆ ಸುಮ ಕೋಮಲಯ ಸುಮ ಬಾಮಲಯ ಬಾಯನ್ನ ಮನದ ರಾಣಿ ಬಾರಲ್ಲ ಪ್ರಿಯ ರಮಣಿ ನಿನ್ನೆ ವದನ ಅರವೇಂದವನ ವದನ ಅರವೇಂದವನ ಭೂಪಾನ ನಿನ್ನ ಭಿನ್ನಾನ ನಿನ್ನೆ ವದನ ಅರವೇಂದವನ ಭೂಪಾನ ನಿನ್ನ ಭಿನ್ನಾನ ಒಲಗಂಬುತನ ಬಿಡಮುಂಬತನ ಒಲಗಂಬುತನ ಬಿಡಮುಂಬತನ ರಾಜಿನ್ನ ನನ್ನ ವರಿಸನ್ನ ವನ್ನ ವರಿಸನ್ನ ಬಾರಲ್ಲ ಪ್ರಿಯ ರಮನೆ ಮಮ ಕಂಗಳ ಸುಮವೇನೆ ಸುಮ ಕೋಮಲಯ ಸುಮ ಬಾಮಲಯ ಬಾಯನ್ನ ಮನದ ರಾಣಿ ಬಾರಲ್ಲ ಪ್ರಿಯ ರಮಣಿ ವಸಂತ ಋತುವಿನ ತಾವರೆಯಾಗಿ ಕೋಮಲವಾಗಿ ಅರಳುತ್ತಿದ್ದ ಮುಖವು ಅದಕ್ಕೆ ಹೇಮಂತ ಋತುವಿನ ಸಫಲವಾಗಿರುವುದಲ್ಲ ಪ್ರಾಣೇಶ್ವರ. ಇಂದು ನನಗೊಂದು ಸ್ವಪ್ನ, ಅದು ಅಸುಭ ಸೂಚಕವಾಗಿರುವುದು. ತಡೆಗಟ್ಟುವುದಕ್ಕೆ ಏನೋ ನೆರದನ ಕಿರಿಯಪತ್ಮರಲ್ಲಿ ಘಾತಕವನ್ನು ಪಡೆಗಟ್ಟುವುದು ಕಷ್ಟವೇ ಚೆನ್ನ. ಶುಭವಾಗದೆ ದಂಪತಿಗಳಿಗೆ ಜನಕನಿಗೆ ನಮಸ್ಕರಿಸುವೆನು. ಸಫಲವಾಗಿರುವೇಕೆ ಮಗಳೇ? ಮುಗಳು ಸಫಲವನ್ನು ಕಾಣುತ್ತೆ ನಿಮ್ಮ ಮುದ್ದಿನ ಹೊಳಲೇಕೆ ಅದಕ್ಕೆ ನೈಜ ಭಾವದ ಸುದ್ದಿಯ ಸಪಣದ ಸುಗಂಧದ ಬೀಡು ಕಳಗುಂದಿನಿಂದ ಆಯ್ತೆನೆಯ ಶೀತಕಿರಣ ಗಾಯತ್ರಿಯ ಶಾಪ ರೋಹಿಣಿಯ ಗತಿ ಏನು ಜನಕ? ಗತಿಗೆಟ್ಟು ನಿಂತಿರುವಳ ಗಂಡನ ಪಕ್ಕದಲ್ಲಿ ಕಷ್ಟ ಇದಕ್ಕಲ್ಲ ತಂಗಿಯರು ತಂಗಿಯರ ದ್ರೋಹ ರೋಹಿಣಿಯ ಮೋಹ ಎರಡು ಕಷ್ಟವನ್ನು ಎಡೆ ಮಾಡಿ ತಿನ್ನಿಸುತ್ತಿದೆ. ಕಷ್ಟಕ್ಕೆ ಶ್ರಮೆ ಇಲ್ಲವೇ? ಇಲ್ಲ. ಮೇಲುಗಿರಿ ಕೀಳಾಗಿ ಉರುಳಿದರು, ಸಪ್ತ ಸಾಗರಗಳ ಇಂದು ಬತ್ತಿ ಹೋದರು, ಬ್ರಹ್ಮ ವಿಷ್ಣು ರುದ್ರಾದಿಗಳೇ ಬಾಯ್ಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನು ತನ್ನ ಮಾತೃವಾದ ಕಾಂಕ್ಷೆಯನ್ನು ಈಡೇರಿಸಲೇಬೇಕು. ಆದಿರ್ಲಿಲ್ವ ಸುಂದರ, ನೀನಿನ್ನು ಕ್ಷೇಮವೇ? ಕ್ಷೇಮವಿರೋನು ದಕ್ಷಪತಿ ಆಶ್ರಮದಲ್ಲ, ಸುಕ್ಷೇಮ. ಪಾಪ ಮಗಳೇ, ನಾನಿನ್ನು ಹೋಗಿ ಬರಲಿ. ಪಡಿಗಟ್ಟಲಾರೆನು ಪಿತನ ಆಶೀರ್ವಾದಕ್ಕೆ. ಆಶೀರ್ವಾದ ವಸ್ತು. ಗಂಧರ್ವ ವನರಾಣಿ ಪ್ರಿಯ ಕಾಮೇನೆ ಸ್ವಾಮಿ. ಗಂಧರ್ವ ವನರಾಣಿ ಪ್ರಿಯ ಕಾಮೇನೆ ಹೆಸರಾಂತ ಸವಿ ನನಗೆ ಪಾಪತಿನಿ. ಗಂಧರ್ವ ವನರಾಣಿ ಪ್ರಿಯ ಕಾಮೇನೆ ಕಾಮನ ಬಿಲ್ಲಂತೆ ನಲಿದಾಡುವ ಕಾಮನ ಬಿಲ್ಲಂತೆ ನಲಿದಾಡುವ ಬಾ ಪ್ರೇಯಸಿ ತನುವಾಗಿ ಹೂವಾಗಿ ನಲಿದಾಡುವ
ರಾಮನ ಬಿಲ್ಲುಂತೆ ನಲಿದಾಡು ಬಾ ಪ್ರೇಯಸಿ ತನುವಾಗಿ ಹೂವಾಗಿ ನಲಿದಾಡು ಬಾ ತನುವಾಗಿ ಹೂವಾಗಿ ನಲಿದಾಡು ಬಾ ಗಾಂಧರ್ವನ ರಾಣಿ ಕಾಮಿನಿ ಹೆಸರಾಂತ ಸವಿ ನನಗೆ ಪಾಪದಿನಿ ಗಾಂಧರ್ವನ ರಾಣಿ ಪ್ರಿಯ ಕಾಮಿನಿ ಪ್ರಿಯ ಕಾಮಿನಿ ಪ್ರಿಯ ಕಾಮಿನಿ. ಬಾರಾ ಸುಂದರ ದೇವಾ ಬೆಳಿ ಬಾರ ಸುಂದರ ಚೆಂದಾದ ಚೆಲುವ ಬಾರ ಅಂದಾದ ಬಲವ ಸೇರ ಚೆಂದಾದ ಚೆಲುವ ಬಾರ ಅಂದಾದ ಬಲವ ಸೇರ ವಿನೋದ ಈ ಮೋದ ಮನಕ ಮೋದ ಬಾರ ಸುಂದರ ಬೆಳಿ ಬಾರ ಸುಂದರ. ಪ್ರಾಣೇಶ್ವರ, ನಾವಿನ್ನು ಹೋಗೋಣವೇ? ನನ್ನ ಮನವನ್ನು ಅರಳಿಸಿದೆ ಒಲವಿನ ಸೆರೆಯಲ್ಲಿ ನನ್ನ ಬಂಧಿಸಿದೆ ಪ್ರೇಮದ ಮಾತುಗಳಿಂದ ನನ್ನ ಮನವನ್ನು ಅರಳಿಸಿದೆ ಒಲವಿನ ಸೆರೆಯಲ್ಲಿ ನನ್ನ ಬಂಧಿಸಿದೆ ನಿನ್ನ ಮಾತಿನ ಚಂದ ನಗುವಿನ ಪಿತನಾದ ದಕ್ಷದೇವನಿಗೆ ಸತೆಯರಾದ ನಮ್ಮ ಮೇಲೆ ಕರುಣೆ ಇಲ್ಲದಂತಾಯಿತು. ಪ್ರಿಯನಾದ ಚಂದ್ರಮನಿಗೆ ಶಾಪವನ್ನಿಟ್ಟು ಚಂದ್ರಮನೆಲ್ಲ ಈ ಚಂದ್ರಲೋಕದಲ್ಲಿ ಸಹಿಸನು ಜೀವನದ
ಜೀವನದ ವ್ಯತೆಯ ತಕ್ಷಣ ಶಾಪವ ಕಳೆಯುವುದ ಮರಣವ ಪಡೆಯುವೆ ತಕ್ಷಣ ಶಾಪವ ಕಳೆಯುವುದ ಮರಣವ ಪಡೆಯುವೆ ಅನಂತರ ದೇವಾ ದೇವಾ ಹರ ಹರ ಮಹಾದೇವಾ ದೇವಾ ಶೋಕ ನಿವಾರಣ ಹರಿಗರಿಸೋ ಹರ ಹರ ಮಹಾದೇವಾ ಪರಮೇಶ್ವರ ಜೀವನದ ವೇದೆಯ ದರ್ಶನ ಶಾಪವ ಕಳೆಯುವುದ ಮರಣವ ಪಡೆಯುವೆ ಜೀವನದ ವ್ಯದೆಯ ಪರಮೇಶ್ವರ ಸಕಲ ಗ್ರಾಸಿ ತಾರೆಗಳಿಗೆ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಸಾರಕ್ಕಸಿಯ ಶಿರೋಭೂಷಣನಾಗಿ ನಿಶಾಪತಿಯನ್ನು ಹೆಸರಾಂತ ನನ್ನ ಧರ್ಮ ಪತ್ನಿ ಚಂದ್ರಲೋಕದ ಸೌಭಾಗ್ಯ ದೇವಿ ನಕ್ಷತ್ರದ ಮಂಡಲದ ರಾಣಿ ರೋಹಿಣಿ ಸ್ವತಿಯ ಅಮೋಘ ಪ್ರೇಮದಿಂದ ಹಮಂಗಳ ನವ ಬ್ರಹ್ಮರುಗಳಿಗೆ ಅಧಿನಾಯಕ ಬ್ರಹ್ಮಾಂಡಗಳ ಪವಿತ್ರ ಪೂಜ್ಯನಾದ ಆ ದಕ್ಷ ಬ್ರಹ್ಮನಿಂದ
ಉಂಟಾದ ಬಲಹೀನತ್ವ. ನೀನಾರು? ನನ್ನ ಪಿತನಲ್ಲ, ನಿಮ್ಮ ಅಮಂಗಳ ದೋಷವನ್ನು ತಲೆಯಲ್ಲಿ ಹೊತ್ತು ಮೆರೆಯುತ್ತಿರುವ ದೌರ್ಭಾಗ್ಯಳಾದ ನಾನು. ನನ್ನ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀವ್ಯಾರು? ಚಂದ್ರಮಾ, ನಿನಗೆ ಕಣ್ಣಿಲ್ಲವೇ? ಕಣ್ಣಿನ ಕಾಂತಿಯನ್ನು ಅಪಹರಿಸಿದ ರೋಹಿಣ ಪಿತ ದಕ್ಷ ದೇವ. ಸುರಂಗದಿಂದ ನಿಡ ನೋಟದಿಂದ ನೋಡುತ್ತಿದ್ದ ನಿನಗಾಯಿತೆ ಈ ದುರ್ದೋಷ ನನ್ನಿಂದ. ಕವಿ ಕವಿದು ಕತ್ತಲೆಯು ಕವಿದು ನೋಡುತ್ತಿದೆ ದೆಸ ದಿಕ್ಕುಗಳನ್ನು. ಅದೇ ಆ ದಕ್ಷ ಬ್ರಹ್ಮನಿಂದ ಉಂಟಾದ ಬಲಹೀನತ್ವ. ನೀನಾರು? ನನಗಾಗಿ ಮರುಗುತ್ತಿರುವ ಪೈಶಾಚವೋ ಅಥವಾ ಧೂಮದೇವಿಯೋ? ನಿಮಗಾಗಿ ಮರುಗುತ್ತಿರುವ ಪೈಶಾಚವು, ಪ್ರತಿದಿನ ಚಿರಿಯಲ್ಲಿ ಉದ್ಭವಿಸುತ್ತಿರುವ ಧೂಮದೇವಿಯು ನಾನೇ ಚಂದ್ರಮ್ಮ. ನಾನೇ ನಿಮ್ಮ ಪ್ರಿಯ ರೋಹಿಣಿಯೋ. ಚಂದ್ರಮ್ಮ, ರೋಹಿಣಿ ಮರುಗುಳಿಸಬೇಡ. ರೋಹಿಣಿ ಮರುಗುಳಿಸಬೇಡ. ರಂಭಾದಿ ಹಪ್ತರಸಿಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೇಕೆ ಹೀಗಾದೆ? ಮೆರೆದ ಸುರಗಂಧರ್ವರ ಪವಿತ್ರವಾದ ಕೋಮಲ ಕರಗಳಿಂದ ಅಭಿಷೇಕಿಸಲ್ಪಟ್ಟ ಅಕ್ಷತೆ ಗುರುಗಳಿಂದ ದೇವನಾದ ಅಂಗೀರಸವೆಂಬ ಪವಿತ್ರ ಸ್ಪಷ್ಟವಾಚಕದಿಂದ ಅಗ್ನಿಸಾಕ್ಷಿಯಾಗಿ ಕೈ ಹಿಡಿದ ನನಗೇಕೆ ಈ ಪರಿಭವ? ಹುಟ್ಟಿನಿಂದ ಆ ವಿಧಿ ಈ ಸುಂದರವಾದ ರೂಪವನ್ನು ಸೃಷ್ಟಿಸಿರುವುದು. ಈ ರೂಪವೇ ನಿಮಗೆ ಶಾಶ್ವತವಾದ ದೈವವಾಗಿ ಈ ಪ್ರೇಮವೇ ನಿಮಗೆ ಶಾಶ್ವತವಾದ ದೈವವಾಗಿರುವುದು. ಬಂದ ಬದಲಾವಣೆಯನ್ನು ಹೆಂಬುಗೊಳಿಸಿ ಸುರದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನಾಗಿ ಮಾಡುವುದೇ ಪ್ರೇಮ. ಚಂದ್ರಮ, ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಾ ಅಂಗಣದಲ್ಲಿ ಕುಳಿತಿರುವ ಹಣವಂತನನ್ನು ಹತಭಾಗ್ಯನಾಗಿ ಮಾಡುವುದೇ ಪ್ರೇಮ. ಚಂದ್ರಮ, ಸೌಗಂಧ ಸೌರಭ್ಯದಿಂದ ಅಲಂಕೃತನಾದ ಮನ್ಮಥನ ಪಡೆದ ಸುಂದರ ರೂಪನ್ನೆತ್ತಿ ವಿಕಾರಗೊಳಿಸುವುದೇ ಪ್ರೇಮ. ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ನಾನೀಗ ನಿನ್ನ ಪ್ರೇಮನಾಥನಲ್ಲ, ಮತ್ತಿನ್ಯಾರು? ನಾನು ಓರ್ವ ಅನಾಥ. ಇಲ್ಲ, ನೀವೆಂದಿಗೂ ಅನಾಥರಲ್ಲ. ಹಣವಂತರಿಗುಂಟು ದಾಂಪತ್ಯ ಪ್ರೇಮ, ಹಸುರಂಬರಿಗಳಿಗುಂಟು ವೃಕ್ಷಗಳ ಪ್ರೇಮ. ಚಂದ್ರಮ, ನಮಗಿಲ್ಲವೇ ಈ ದಾಂಪತ್ಯ ಪ್ರೇಮ? ಚಂದ್ರಮ, ನಮಗಿಲ್ಲವೇ ದಾಂಪತ್ಯ ಪ್ರೇಮ? ರೋಹಿಣಿ ಮರುಗೊಳಿಸಬೇಡ. ಪ್ರೇಮವೆಂಬ ಭಿಕ್ಷಾ ಪಾತ್ರೆಯನ್ನು ಹೊತ್ತುಕೊಂಡು ಬಂದಿರುವ ಭಿಕ್ಷಿಕಿ, ದಾರಿಯನ್ನು ಬಿಡುವು. ಚಂದ್ರಮ, ಸೆರಗಿನ ಮನೆಯಲ್ಲಿ ನಿಂತು ಸೆರಗೊಂಡಿ ಬೇಡಿಕೊಳ್ಳುವೆನು. ಚಂದ್ರಮ, ಸೆರಗೊಂಡಿ ಬೇಡಿಕೊಳ್ಳು. ಸೆರಗಿನ ಮನೆಯಲ್ಲಿ ಅದೊಂದು ಮೃತ್ಯುಂದೇವಿಯ ಪ್ರೇಮ ಮಂದಿರ. ಚಂದ್ರಮ, ನೀನಲ್ಲವೇ ನನ್ನ ಪ್ರೇಮದ ಮೃತ್ಯುಂದೇವಿ. ದಾರಿಯನ್ನು ಬಿಡು. ನಿನ್ನಂತ ಅನೇಕ ಹೆಣ್ಣು ಬೊಂಬೆಗಳ ಪ್ರೇಮದಿಂದ ಹಾಳಾದ ಈ ಸುರಗಂಧರ್ವ ಕೋಟಿಗಳು. ಚಂದ್ರಮ, ಚಂದ್ರಮ, ಆ ಪರಮೇಶ್ವರನಲ್ಲಿ ಸೆರೆಗೊಡ್ಡಿ ಅನಂತರ ನಿನ್ನನ್ನು ಸ್ಪಂದಿಸುವೆನು. ಚಂದ್ರಮ, ಶರಣನೇ ನಾಮೇ ಪೇನಾ ಶಿವಮೋ ಕಾರ ಆರು
ನಮಿಸುವೆನು ನಾಗಭೂಷಣನಿಗೆ. ನಲ್ಲದೇವಿ, ನೋಡಿದೆಯಾ ನಲಿದಾಡಿ ನಮಿಸುತ್ತಿರುವ ಹಂಸಿನಿ ತನ್ನ ನಲ್ಲ ದೇವನಿಗೆ ಅಲ್ಲಿ ಕಾಣುವ ಸರೋವರದಲ್ಲಿ ಪತಿ ಭಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜಹಂಸಿನಿಯರ ಭಾಗ್ಯವೇ ಭಾಗ್ಯ. ಅತ್ತ ನೋಡು ಭವಾನಿ, ಆ ಭವ್ಯವಾದ ಸರೋವರದ ಮತ್ತೊಂದು ಭಾಗದಲ್ಲಿ ಕನಕ ಮಿಶ್ರಿತವಾದ ತಾವರೆಗಳ ತಂಪಾದ ಬಂಡನ್ನು ಸವಿಯಲು ಬರುತ್ತಿರುವ ದುಂಬಿಗಳ ಪ್ರಣಯ ಗೀತೆ. ಅದೊಂದು ಆ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದ. ಶ್ರೀ ಓಂಕಾರನಾದದಿಂದಲೇ ನೀನು ಅಮರದೇವನಾದಿ. ನಿನ್ನನ್ನು ಭಕ್ತಿಯಿಂದ ಭಜಿಸ ಮಾತ್ರದಿಂದ ನಾನು ಕೂಡ ಅಮರದೇವಿಯಾದನು ದೇವ. ಮೆಚ್ಚಿದ ವೇದಾಗಮನ ಜನ್ಯೆ ಶಿವ ಸಂಪೂರ್ಣೆ ಪ್ರಾಣೇಶ್ವರಿ ಪ್ರಿಯೇ ಅನ್ನಪೂರ್ಣೆ. ಓಂಕಾರಿಣಿ ಬಾ ಪ್ರಾಣೇಶ್ವರಿ, ಓಂಕಾರಿಣಿ ಬಾ ಪ್ರಾಣೇಶ್ವರಿ, ಮಮ ಪ್ರೇಮ ವರ್ಷಿಣಿ ಓಂಕಾರಿಣಿ ಬಾ ಪ್ರಾಣೇಶ್ವರಿ. ಪ್ರಾಣೇಶ್ವರಿ ಶಿವನೊಲುಮೆಯಲ್ಲಿ ನಲಿದಾಡು ಶಿವನಾರಿ. ತ್ರಿಪುರ ಸುಂದರಿ ಬಾ ಪ್ರಾಣೇಶ್ವರಿ ಶಿವನೊಲುಮೆಯಲ್ಲಿ ನಲಿದಾಡು ಶಿವನಾರಿ. ಬಾರೆ ಮೈದೋರಿ ಪರಮೇಶ್ವರಿ, ಬಾರೆ ಮೈದೋರಿ ಪರಮೇಶ್ವರಿ. ಕುಣಿಯುತ್ತ ಬಾರ ನಲಿಯುತ್ತ ಬಾರ ಓಂಕಾರನಾದನಲ್ಲೇ, ನಲಿಯುತ್ತ ಬಾರ ಓಂಕಾರನಾದನಲ್ಲೇ. ಬಹುಬೇಗ ಬಂದು ನೀನರ್ದಳ ಈ ನನ್ನ ದೇಹದಲ್ಲೇ. ಕುಣಿಯುತ್ತ ಬಾರ ನಲಿಯುತ್ತ ಬಾರ ಓಂಕಾರನಾದನಲ್ಲೇ. ಬಹುಬೇಗ ಬಂದು ನೀನರ್ದಳ ಈ ನನ್ನ ದೇಹದ
ಓಂಕಾರಿಣಿ ಬಾ ಪ್ರಾಣೇಶ್ವರಿ ಮಮ ಪ್ರೇಮ ವರ್ಷಿಣಿ ಆನಂದವಾರಿ ಮಮ ಪ್ರೇಮ ವರ್ಷಿಣಿ ಆನಂದವಾರಿ ಓಂಕಾರಿಣಿ ಬಾ ಪ್ರಾಣೇಶ್ವರಿ. ಮೆಚ್ಚಿದನು ಮನಸಾರ ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಮತ್ತೆ ನೋಡು, ಕನಕಾದ್ರಿ ಇಂದ್ರಾದಿಯ ದಶಾಮುಖದಿಂದ ಚಂಡಮಾರುತನೆಂಬ ಭಯಂಕರವಾದ ಬಿರುಗಾಳಿಗೆ ಸಿಲುಕಿ ಮೊರೆದೇಳುವ 2 ಪಾತಾಳ ಸರ್ಪಗಳೆಂಬ ಮೋಡಗಳ ಮಧ್ಯದಲ್ಲಿ ಕವಿಸುತ್ತಿರುವ ಮಿಂಚುಗಳ ಎಣಿಕೆಯಂತೆ ಆ ಮೋಡಗಳ ಮಧ್ಯದಲ್ಲಿ ಭಯಂಕರದಿಂದ ರಂಜಿಸುವ ಗಂಗಾ ಪ್ರವಾಹದಂತೆ ತನ್ನ 2 ಸೊಂಡಲುಗಳ ಮಧ್ಯದಲ್ಲಿ ಮುತ್ತುಗಳೆಂಬ ನೀರಣಿಗಳನ್ನು ಮೇಲಕ್ಕೆಸೆಯುತ್ತಿರುವ ಆ ನೀರಾನೆಗಳನ್ನು ಹೌದು ರಾಜೇಶ್ವರ, ಆ ಮಾನಸ ಸರೋವರವು ನನ್ನ ಪಿತಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿದೆ. ಅದರಿಂದ ಸ್ವಾಮಿ, ನೀವೇಕೆ ವೇಷವನ್ನು ಧರಿಸಿರುವಿರಿ? ಶಂಕರಿನಾಥ ಪರಮೇಶ ದೇವಾದಿದೇವ ಪಾಪಹರ ಶಂಕರಿನಾಥ ಪರಮೇಶ ಪರಮೇಶ ಸ್ವನಾಭವ ಜಯ ಶಿವ ಶಂಕರ ಮಹಾದೇವ ಜಯ ಶಿವ ಶಂಕರ ಮಹಾದೇವ ಶಂಕರಿನಾಥ ಪರಮೇಶ ಬೆಳೆದದು ತ್ರಿಶೈಲ ಹುಟ್ಟಿದ್ದು ಕೈಲಾಸ ಬೆಳೆದದು ತ್ರಿಶೈಲ ತ್ರಿಪುರ ಸಂಹಾರಕ ಪರಮೋಕ್ಷದಾಯಕ ತ್ರಿಪುರ ಸಂಹಾರಕ ಪರಮೋಕ್ಷದಾಯಕ ಶಂಕರಿನಾಥ ಪರಮೇಶ ಪರಮೇಶ. ಶಿವಶತೆಯರು ನನ್ನ ನಮಸ್ಕಾರಗಳನ್ನು ಸ್ವೀಕರಿಸಬೇಕು. ಭಕ್ತ, ನೀನಿಲ್ಲದ ತಾಣದಲ್ಲಿ ಶಿವನಿಲ್ಲ. ಇಲ್ಲ ಎಂದನೆ ಬೇಡ, ಅಲ್ಲಿ ಸೇವಿಸುತ್ತಾ ಬಿಡುವ ನಾಸೆಯನ್ನು ಮಾಡುತ್ತಾ ಕುಳಿತಿರುವನ ಭಕ್ತ. ಭಕ್ತ ನಂದೀಶ್ವರ, ಕೈಲಾಸದಲ್ಲಿ ನೀನೇ ನಿಜ ಭಕ್ತ. ಯುಕ್ತನಲ್ಲ ಪ್ರಭುದೇವ, ಹೆಚ್ಚಿನ ಮಾತು ನನಗೇಕೆ? ನೀನಿಲ್ಲದಾರುಂಟು, ನೀನೇ ನಾನು, ನಾನೇ ನೀನು. ನಿನ್ನ ರೂಪವನ್ನು ನೋಡಿದೆನು, ನಿನ್ನ ಭಕ್ತಿಯ ಮಾಡಿದೆನು, ನಿನ್ನ ನಾಮವ ಪಾಡಿದೆನು ನಲ್ಲ ದೇವ. ಹೌದು ರಾಜೇಶ್ವರ, ಆ ಮಾನಸ ಸರೋವರದಲ್ಲಿ ನನ್ನ ಪಿತಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿದೆ. ಅದಿರಲಿ ಸ್ವಾಮಿ, ನೀವೇಕೆ ವೇಷವನ್ನು ಧರಿಸಿರುವಿರಿ? ಶಕ್ತಿ, ನಿನ್ನ ನೆಚ್ಚುಮೆಚ್ಚಿನ ಭಕ್ತಿಗಾಗಿ ಧರಿಸಿರುವ ಅದೊಂದು ರೂಪು. ನಿಶ್ಚಯ ಪರಮಾತ್ಮ. ಹೌದು, ರೂಪಿಲ್ಲದ ಪರಮಾತ್ಮನು ಜಗತ್ತನ್ನು ರಕ್ಷಿಸುವಾಗ ರಾಜೇಶ್ವರನೆಂಬ ಅನಂತ ನಾಮಗಳಲ್ಲಿ ಮೆರೆಯುತ್ತಿರುವೆ. ಗುರುಲಿಂಗ ಜಂಗಮನು ನೀನೆಂದು ಗುರುಲಿಂಗ ಜಂಗಮನು ನೀನೆಂದು
ವರದ ಭಸ್ಮ ರುದ್ರಾಕ್ಷಿ ಮೌನಭೂಷಿತಳಾಗಿ ವರಕಾವ್ಯಂ ಶೋಭಿಸುತ್ತಿನ ವರಕಾವ್ಯ ಶೋಭಿಸುತ್ತಿನ ವರಕಾವ್ಯ ಶೋಭಿಸುತ್ತಿನ ಪರಮ ಪಾದೋದಕ ಪ್ರಸಾದದಿ ಭಜಿಸಿದೆನು ನಾ ಭಕ್ತಿಯಿಂದ ಭಜಿಸಿದ ನೀನು ಒರ್ವಳೆ ಶಿವಭಕ್ತಿಯಾಗಿ. ಭಕ್ತಿಯಿಂದ ಬಂದಿತೆ ಭಾಗ್ಯಸುದೇವ, ನೀನಲ್ಲವೇ ಆದಿಪುರುಷನಾಗಿ ಅನಂತ ಜೀವರಾಶಿಗಳಲ್ಲಿ ಹೊಕ್ಕಿ ಮೆರೆದಾಡುತ್ತಿರುವ ಸ್ವಾಮಿ. ನಿನ್ನ ನೆಲೆಯನ್ನು ಕಂಡವರಾರು ಪರಮೇಶ್ವರ? ನೀ ಕಾಣಲಿಲ್ಲವೇ ಪರಮೇಶ್ವರಿ? ಅಂದಿನ ದಿವಸ ಭಸ್ಮ ರುದ್ರಾಕ್ಷಿಗಳಿಂದ ಅಲಂಕಾರಿತ ಭೂಷಿತಳಾಗಿ ನನ್ನನ್ನು ಭಜಿಸಲು ನಾನಿತ್ಯ ನಿನಗೊಂದು ರೂಪು ನಿನ್ನ ಭಕ್ತಿಗಾಗಿ. ಹಾಗಾದರೆ ನಿನ್ನ ನಿಜ ರೂಪವನ್ನು ಕಾಣುವ ಬಗೆ ಹೀಗೆ ಶಂಕರ. ರಾರಾಜಿಪ ರಾರಾಜಿಪ ಗೌರಿ ಬಾಸುರೆ ಚೌರಿ ಶೋಧನಿ ರಾರಾಜಿಪ ಗೌರಿ ಬಾಸುರೆ ಚೌರಿ ಶೋಧನಿ ಸೂರ್ಯ ಚಂದ್ರ ಶ್ರೀ ಕಾಂತಿ ಕಾರಳೆ ಗಾಂಧಿ ಕಾರಳೆ ನೋಡು ಎಣ್ಣೆಯ ಸೂರ್ಯ ಚಂದ್ರ ಶ್ರೀ ಗಾಂಧಿ ಕಾರಳೆ ನೋಡು ಎಣ್ಣೆಯ ಮೋಕ್ಷ ಗುಣ ತತಿಯುತ ರಾಜೀಪ ಗೌರಿ ಬಾಸುರೆ ಚೌರಿ ಸೋದರಿ ಸೂರ್ಯ
ನೋಡು ಗೌರಿ ರಮಣಿ ಶಾಂತಿ ಪೀಠವಾ ಕನು ನೋಡು ಗೌರಿ ರಮಣಿ ಶಾಂತಿ ಪೀಠವಾ ಕಣ್ಣು ಕಾಣದ ಕಾಂತಿ ಮೋಕ್ಷವ ಶಾಂತಿ ಪೀಠವಾ ಕಣ್ಣು ಕಾಣದ ಕಾಂತಿ ಮೋಕ್ಷವ ಶಾಂತಿ ಪೀಠವ ಕಣ್ಣು ಕಾಣದ ಕಾಂತಿ ಮೋಕ್ಷವ ಶಾಂತಿ ಪೀಠವ ಕಣ್ಣು ಕಾಣದ ಶಾಂತಿ ಮೋಕ್ಷವ ಶಾಂತಿ ಪೀಠವ ಸುಶಂಕರಿಯ ಸುರ ವಿಜಯಲಗಾರ ಅಜಿಪ ಗೌರಿ ಬಾಸುರೆ ಸೌರಿ ಸೋದರಿ ಸೌರಿ ಸೋದರಿ ಭಕ್ತಿಯಿಂದಲ್ಲದೆ ಕಾಣಬಾರದ ನನ್ನ ನಿಜ ರೂಪು ಭಕ್ತಿಯಿಂದ ಭಜಿಸಿದಾತನಿಗೆ ಕೈಲಾಸವಾಸ ರಾಜೇಶ್ವರಿ ಕರ್ಮರಹಿತವಾಗದ ಹೊರತು ಕೈಲಾಸವಿಲ್ಲ. ಹೀವಪಾರದ ಮುಕ್ತಿ ಸಾಧನೆಯೇ ಶಿವಕರ್ಮದನುಷ್ಠಾನ. ಸ್ವಾಮಿ, ಅದೋ ನಾರಾಯಣನು ಕಾರ್ಯಾರ್ಥಕವಾಗಿ ಬರುತ್ತಿರುವರು. ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಗಂಗಾಧರನ ಶೃಂಗ ವಿಭೂಷಣ ಗಂಗಾಧರನ ಶೃಂಗ ವಿಭೂಷಣ ಭೃಂಗಾವಳಿಯ ಸೊಬಗಿನ ಸಿರಿಯ ಭೃಂಗಾವಳಿಯ ಸೊಬಗಿನ ಸಿರಿಯ ಮಹಾದೇವನ ಅಂಗಜ ಅರನ ತುಂಗ ವಿಭೂಷಣ ಅಂಗಜ ಹರನ ಜಂಗಮ ರೂಪನ ಅಂಗಜ ಹರನ ಜಂಗಮ ರೂಪನ ನೀಡುವ ಲಿಂಗರಾಜನ ಸುಂದರನೇ ನಿನ್ನ ಅಂದವನು ತಿಪೆ ಸುಂದರನೇ ನಿನ್ನ ಅಂದವನು ತಿಪೆ ತುಂಬಿದ ಹೃದಯದಿ ಮಂದಿರ ಸದನ ತುಂಬಿದ ಹೃದಯದಿ ಮಂದಿರ ಸದನ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಪರಮಾತ್ಮನಿಗೆ ನಮಸ್ಕರಿಸುವೆನು. ನಿನಗೆ ಮಂಗಳವಾಗಲಿ ಚಕ್ರಧಾರಿ. ಅಣ್ಣ, ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬರಲು ಕಾರಣವೇನು? ದಯಮಾಡಿ ಈ ಪೀಠದಲ್ಲಿ ಕುಳಿತುಕೊಳ್ಳಬೇಕು. ಈ ಕಗ್ಗಲ್ಲಿನಿಂದ ಕೂಡಿದ ಕಠಿಣವಾದ ಕಲ್ಲನ್ನು ಪೀಠವೆಂದು ಕುಳ್ಳಿರಿಸುವೆಯಾ ಸಹೋದರಿ? ನಾನೇನು ಮಾಡಲಿ ಅಣ್ಣ, ನೀನಾದರೂ ಲಕ್ಷ್ಮೀಪತಿ, ಸದಾಕಾಲ ಸಿರಿ ಸಂಪತ್ತನ್ನು ಅನುಭವಿಸುತ್ತಾ ನಿನ್ನ ಮನೆಯಲ್ಲಿ ಸುಖಿಯಾಗಿರುವೆ. ನನ್ನ ಪತಿಯಾದರೂ ನನ್ನನ್ನು ಈ ಗುಹೆಯಲ್ಲಿ ಇರಿಸಿ
ತನ್ನ ಮನಬಂದಂತೆ ಭಕ್ತರು ನೋಡುವ ಕಾರ್ಯದಲ್ಲಿ ನಿರತರಾಗಿರುವರಲ್ಲವೇನು? ಹೇಳು ಸತಿ ಹೇಳು, ಇನ್ನೇನು ಹೇಳಬೇಕೋ ಅದನ್ನೆಲ್ಲ ಹೇಳಿಬಿಡು. ಎಷ್ಟೇ ಆದರೂ ಅಣ್ಣ ತಂಗಿಯರ ಬಾಂಧವ್ಯವಲ್ಲವೇ? ಹಾಗಲ್ಲ ಸ್ವಾಮಿ, ಒಡ ಹುಟ್ಟಿದವರ ಬಾಂಧವ್ಯವು ಒಂದು ರಕ್ತ ಸಂಬಂಧ ತುಂಬಿರುವುದು. ಒಂದು ಸಿರೆ ರಕ್ತವು ಎರಡು ದೇಹದಲ್ಲಿ ಸಂಚರಿಸುವಾಗ ಅದನ್ನು ವರ್ಣಿಸಬೇಕಿ ಪರಮಾತ್ಮ? ಹಾಗಲ್ಲ ಸತಿ, ತಂದೆಯ ಮನೆಯು ಸಿರಿ ಸಂಪತ್ತುಗಳಿಂದ ಮೆರೆಯುತ್ತಿದ್ದರೆ ಸ್ತ್ರೀಯರು ಲಗ್ನವಾದ ಮನೆಯನ್ನು ಅಲ್ಲಗಳೆಯುವರು. ಅಣ್ಣ ತಮ್ಮಿಂದನ್ನು ಕಂಡರೆ ಅರ್ಧ ಪ್ರಾಯ, ಅಪ್ಪ ಅಮ್ಮಂದನ್ನು ಕಂಡರೆ ಪೂರ್ತ ಪ್ರಾಯ. ತಂದೆಯ ಮನೆಗೆ ಹೋದರೆ ಪುರುಷ ಪ್ರಾಯ. ಪತಿಯ ಮಂದಿರವನ್ನು ಪಂಚಪರುಷಗಳಿಂದ ನಿರ್ಮಿಸಿದರು ಪತಿಯ ಮಂದಿರಕ್ಕಿಂತ ತಂದೆಯ ಮನೆಯೇ ಲೇಸೆಂದು ಹೇಳುವರು. ಅದೊಂದು ಸ್ತ್ರೀಯ ನೈಜ ಭಾವದ ತಂದೆಯ ಮನೆ ಸೌಭಾಗ್ಯವಲ್ಲವೇನು? ಯಾವುದೇ ಭಾಗ್ಯವಾದರೂ ನಿನ್ನ ಭಾಗ್ಯವೇ ಭಾಗ್ಯ. ಮಂಗಳಕರನಾದ ಪರಶಿವನ ಕೈ ಹಿಡಿದ ನೀನಲ್ಲವೇ ನಿತ್ಯ ಸುಮಂಗಲಿ? ಕೇಳಿದೆ ಸತಿ ನಿನ್ನ ಸಹೋದರನ ಮಾತನ್ನು? ನಿನ್ನ ಮಾತು ನನ್ನ ಭಾಗ್ಯ. ನಮ್ಮಿರುವರ ಬಾಂಧವ್ಯವೇನು ಸರ್ವೇಶ್ವರ? ನಿನ್ನ ನೋಟವೇ ನೋಟ, ನಿನ್ನ ಮನೆಯೇ ಮನೆ. ಈ ಕನಕ ಪೀಠವಾದ ಕಲ್ಲಂದು ಹೇಳಿದ ಮಾತು ಅಣ್ಣ ತಂಗಿಯರ ಸಲುಗೆಯ ಮಾತಾಗಿರುವುದು ಭೂತೇಶ್ವರ. ಶಿರಸೇನ, ಅದರಲ್ಲಿ ನಿನ್ನ ಬರುವಿಕೆಯನ್ನು ನೋಡಿದರೆ ಯಾವುದೋ ಒಂದು ಕಾರ್ಯತುರವನ್ನು ಸೂಚಿಸುತ್ತದೆ. ಆದರೂ ನಿನ್ನನ್ನು ನೋಡಿದ್ದಾಯಿತು ದಕ್ಷಸುತಿಯರ ವಿವಾಹ ಮಂಟಪದಲ್ಲಿ. ನೋಡಿದ ರಾಭ್ಯ ಬ್ರಹ್ಮದೇವನು ಇತ್ತ ಬಾರಲೇ ಇಲ್ಲವಲ್ಲ? ಅತ್ತ ನೋಡು ಭೂತೇಶ್ವರ, ಕನಕಾದ್ರಿಯ ತಪ್ಪಲಿನಲ್ಲಿ ಬಹು ಸಂಭ್ರಮದಿಂದ ಬ್ರಹ್ಮದೇವನು ಇತ್ತಲೇ ಬರುತ್ತಿರುವನು. ಮಹಾದೇವನ ಕರುಣಾಕಾಂತೆಯ ಪಶುಪತೆ ಜನ ದೇವದೇವನ ಲೋಕನಾಯಕ ದಯಾ ಸಾಗರ ಲೋಕನಾಯಕ ದಯಾ ಸಾಗರ ಮರಿಬೇಡಲಿಲ್ಲ ನಟರಾಜನ ಮರಿಬೇಡಲಿಲ್ಲ ನಟರಾಜನ ಮಹಾದೇವನ ಕರುಣಾಕಾಂತೆಯ ಪಶುಪತೆ ಜನ ದೇವದೇವನ ನನ್ನ ನಮಸ್ಕಾರಗಳನ್ನು ಸ್ವೀಕರಿಸಬೇಕು. ವೇದಪತಿ, ನೀನು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ಕಾರಣವಿಲ್ಲದೆ ಕೈಲಾಸಕ್ಕೆ ಯಾರು ಬರುವುದಿಲ್ಲ ಶಂಕರ. ನಿಮ್ಮ ಆಶೀರ್ವಾದವನ್ನು ಭಾವನೆಯ ಕರುಣವನ್ನು ಪಡೆಯಲು ಬರುವುದೇ ನಮ್ಮ ಕರ್ತವ್ಯ. ಹಾಗಾದರೆ ನಿಮಗೆ ನಮ್ಮಿಂದಾಗಬೇಕಾದ ಕರ್ತವ್ಯವೇನು? ಸುರಭೂಮಿಯ ಒಡೆಯ ನಿಲ್ಲದ ವಸ್ತುವಿನಂತೆ ಕಂಗಾಳಾಗಿ ಕಸಿದು ಹೋಗಿತು. ಹೌದು ಹೌದು, ನಿನ್ನ ಕರುಣಾಮೃತವು ತುಂತುರು ತುಷಾರದಂತೆ ತಾನಾಗಿ ಬಿದ್ದದ್ದೇ ಜಗತ್ತು ಪಾವನವಾಗಲಾರದು. ಪರಮೇಶ್ವರ, ಬ್ರಹ್ಮದೇವನ ಮಾತುಗಳು ನಿಶ್ಚಯ. ದೇವಭೂಮಿಯಲ್ಲಿ ಒಂದು ನಿಶ್ಚಲವಾದ ಧರ್ಮವನ್ನು ಪ್ರತಿಷ್ಠೆ ಮಾಡಲು ನಿಶ್ಚಯಿಸಿರುವರು. ಆದ್ದರಿಂದ ಅವರಿಗೆ ನಿನ್ನ ಕರುಣಾಮೃತವು ಬೇಕಾಗಿರುವುದು. ಕೇಳಿದೆಯಾ ಭವಾನಿ ಭಕ್ತರ ಭಿನ್ನಹವನ್ನು? ಇದೇನು ನನಗೆ ಹೊಸದಲ್ಲ ಸ್ವಾಮಿ. ಬಹುದಿನದಿಂದ ನರಳುತ್ತಿದ್ದ ರೋಗಿಯು ಸಂಜೀವಿನಿಯನ್ನು ಹುಡುಕುತ್ತಾ ಹೋದಾಗ ಮುಂಗಾಲಿಗೆ ಸಂಜೀವಿನಿ ಸಿಕ್ಕಿ ಎಡವಿದಂತಾಯಿತಲ್ಲವೇನು? ಆಗಲ್ಲ ಸುದೇವಿ, ಭಕ್ತರು ಅಮೃತಾದೇಹಿಗಳು. ಅವರಿಗೆ ಭಾವಬಂಧವಿಲ್ಲ. ಇಹದಲ್ಲಿ ಪರದಲ್ಲಿ ಕೈಲಾಸದಲ್ಲಿ ಆ ಭಕ್ತಿಯನ್ನು ಅರಿತವನೇ ಭಾಗ್ಯವಂತನು.
ಅವರು ನಿನಗಿಂತಲೂ ನನಗೆ ಕರಹಿತರಾಗಿದ್ದಾರೆ. ನನಗಿಂತಲೂ ಭಕ್ತರಿಗೆ ಕರಹಿತರಾದ ಮೇಲೆ ನನ್ನನ್ನೇಕೆ ವಿವಾಹ ಮಾಡಿಕೊಂಡಿರಿ? ದೇವಿ, ಜಲದ ಮೇಲಿರುವ ತಾವರೆಯಂತೆ ನಿನ್ನನ್ನು ವಿವಾಹ ಮಾಡಿಕೊಂಡೆ. ನೀನರಿತಿಲ್ಲವೇ ಆದಿಶಕ್ತಿ, ಶರಣಸತಿ ಲಿಂಗಪತಿ ಎಂಬ ವೇದಘೋಷವನ್ನು? ಧನ್ಯಳಾದಿನ ದೇವ. ಆ ವೇದವೇ ಜಗತ್ತಿನ ಓಂಕಾರ ಘೋಷ. ಅದನ್ನು ಅರಿತ ಮನಮುನಿಗಳೇ ಮೋಕ್ಷಗಳು. ದೇವ, ಅದಕ್ಕಾಗಿ ಶರವಣ ತೀರದಲ್ಲಿ ಸತ್ರಯಾಗ ಪೂಜೆಯನ್ನು ಮಾಡಲು ನಿಶ್ಚಯಿಸಿರುವರು. ಅಲ್ಲಿಗೆ ನೀವು ದಯಮಾಡಿಸಿ ಆ ಅಗ್ರ ಪೂಜೆಯನ್ನು ನೆರವೇರಿಸಬೇಕೆಂದು ಬೇಡಿಕೊಳ್ಳುವೆನು. ಪರಮೇಶ್ವರ, ತಡ ಮಾಡದೆ ಪಟ್ಟಕ್ಕೆ ದಯಮಾಡಿಸಿ ಪ್ರಸನ್ನನಾಗಬೇಕೆಂದು ಬೇಡುವೆನು. ಸ್ವಾಮಿ, ಸ್ವರ್ಗ ಲೋಕವು ಸತ್ಯಾಗದ ಸಂದರ್ಭದಲ್ಲಿ ತಮ್ಮನ್ನು ನಿರೀಕ್ಷಿಸಲು ಸ್ವಾಗತವನ್ನು ಕರೆಯಲು ಬಂದಿದೆ. ಮೆಚ್ಚಿದನು ಮನಸಾರೆ ನಿನ್ನ ಭಕ್ತಿಗೆ ನಂದೀಶ್ವರ. ಭಕ್ತ ಭಾಗ್ಯವು ಭಾವಾದುರನಾದ ಪರಮೇಶ್ವರನ ಚರಣ ಕಮಲದಲ್ಲಿ ಹರಿದಾಡುತ್ತಿರುವಾಗ ಸ್ವರ್ಗ ಲೋಕದ ಭಾಗ್ಯವೇ ಭಾಗ್ಯ. ತಥಾಸ್ತು ದೇವಿ. ಶಕ್ತಿ ಅನುಗ್ರಹಕ್ಕೆ ಪಾತ್ರರಾದ ಜೀವಿಗಳೇ ಧನ್ಯರು. ಪರಮಾತ್ಮ, ಸುರಭೂಮಿಯು ಪವಿತ್ರವಾಗುವ ಕಾಲವು ಸಂಭವಿಸಿರುವುದು. ಮತ್ತೇನು? ಏಕೋ ಈ ಸೋದನೆ ಏತಕೋ ನಾ ಕಾಣೆನು, ಏಕೋ ಈ ಸೋದನೆ ಏತಕೋ ನಾ ಕಾಣೆನು. ದೇವಾ ದೇವಾ ಮಹಾದೇವ, ಬಿಡಲಾರೆ ನಿನ್ನ ಪಾದವ, ದೇವ ಬಿಡಲಾರೆ ನಿನ್ನ ಪಾದವ. ಏಕೋ ಈ ಸೋದನೆ ಏತಕೋ ನಾ ಕಾಣೆನು. ದೇವಾ ದೇವಾ ಮಹಾದೇವ. ದಕ್ಷನ ಶಾಪವು ದಹಿಸುತ್ತಿದೆ, ಮೋಹನ ಮನೆಯು ಬೇಯುತ್ತಿದೆ. ದಕ್ಷನ ಶಾಪವು ದಹಿಸುತ್ತಿದೆ, ಮೋಹನ ಮನೆಯು ಬೇಯುತ್ತಿದೆ. ಒಡಲೆ ಸಿಡಿಲಿನ ಮನೆಯಾಗಿದೆ, ಒಡಲೆ ಸಿಡಿಲಿನ ಮನೆಯಾಗಿದೆ. ಬೆಳಕನು ಇರುಳು ತುಂಬಿದೆ. ಏಕೋ ಈ ಶೋಧನೆ ಏತಕೋ ನಾ ಕಾಣೆನು. ದೇವಾ
ಬಿಡಲಾರೆ ನಿನ್ನ ಪಾದವ ದೇವ ಬಿಡಲಾರೆ ನಿನ್ನ ಪಾದವ. ಈ ಕಳಾಹೀನನಾದ ಚಂದ್ರಮನನ್ನು ಕಾಪಾಡಬೇಕೆಂದು ಬೇಡುವೆನು ತಂದೆ. ಶಾಂತನಾಗೂ ಚಂದ್ರಮ್ಮ. ಎಲ್ಲಿಂದ ಬಂತು ಶಾಂತಿ? ಶಾಂತಿ ಇಲ್ಲವೇ ಕೈಲಾಸದಲ್ಲಿ ಚಂದ್ರಮ್ಮ? ಶಾಂತಿ ಮೂರ್ತಿಯಾದ ಮುಂಗಡೆಯಲ್ಲಿ ಇದು ದಿಟ್ಟತನವೇ? ಶಾಂತಿ ಉಂಟು, ಆದರೆ ಪರಮಾತ್ಮನ ಕರುಣಾರ್ಷವು ಕಬ್ಬಿನ ರಸದಂತೆ ಚಂದ್ರನ ಮುಂಗಡೆಯಲ್ಲಿ ಹರಿಯುತ್ತಿರುವಾಗ ಶಾಂತಿ ಅಲ್ಲದೆ ಮತ್ತೇನು? ನಿಧಾನಿಸು ನಂದೀಶ್ವರ. ನಿಧಾನಿಸಲು ಸ್ಥಳವಿಲ್ಲ. ಭಕ್ತರು ಚಂದ್ರನ ಪರಿಭವವನ್ನು ನೋಡಬಾರದು. ಆತುರಬೇಕೆ ನಂದೀಶ್ವರ? ಇನ್ನಿಲ್ಲ ಚಂದ್ರಮಣಿಗೆ ಶಾಪ. ಶಿವೋಹಂ. ಸರ್ವೇಶ್ವರ, ನಿನ್ನ ಕರುಣೆಯು ಚಂದ್ರಮನ ಮೇಲೆ ಸರಿಜೋಡಿಯಾಯಿತು. ಕಮ್ಮಾರನ ಕುಲುಮೆಯ ಕಬ್ಬಿಣದ ಜ್ವಾಲೆಯಂತೆ ಹುರಿಯುತ್ತಿದ್ದ ಹುದರಾಗ್ನೆಯು ಪರಮೇಶ್ವರನ ದರ್ಶನದಿಂದ ಶಾಂತವಾಯಿತು. ನಿನಗಾಯ್ತೇಕಿ ಪರಿಭವ ಯಾರಿಂದ ನಡೆಯಿತು ಚಂದ್ರಮ್ಮ? ಅದೊಂದು ತಾನಾಗಿ ಸಂಭವಿಸಿದ ದಕ್ಷ ಬ್ರಹ್ಮನ ಶಾಪ. ದಯಮಾಡಿ ಕಾಪಾಡಬೇಕೆಂದು ಬೇಡುವೆನು ತಂದೆ. ಭಯಪಡಬೇಡ ರಜನಿಪತಿ. ನಿನ್ನನ್ನು ಧರಿಸುವೆನು ನನ್ನ ಜಟಾಜೂಟಾಗ್ರ ಭಾಗದಲ್ಲಿ. ಅಲ್ಲಿ ನಿನಗಾಗುವುದು ಸುಖ ಸಂಪತ್ತುಗಳು. ಇದೋ ನಿನಗಾಗಿ ಕರುಣಿಸುವೆನು ದಕ್ಷಶಾಪ ವಿಮೋಚನೆಯನ್ನು. ಚಂದ್ರಮ್ಮ, ನಿನ್ನ ಗಗನ ಮಾರ್ಗದ ದಿನಸರಿ ಸಂಚಾರ ಮಾರ್ಗದಲ್ಲಿ ಪ್ರತಿ ಒಂದು ದಿವಸ ಒಂದೊಂದು ಕಡೆ ಹೆಚ್ಚಿ ಶುಕ್ಲ ಪಕ್ಷದಲ್ಲಿ ಷೋಡಶ ಕಲಾಪೂರ್ಣ ಚಂದ್ರನಾಗಿ ಮೆರೆದು ವಿಖ್ಯಾತನ. ಧನ್ಯನಾದೆ ಧನ್ಯನಾದೆ ಧನ್ಯನಾದನು ಏಕನ ದಿವ್ಯವಾಣಿಯಿಂದ. ಧನ್ಯನಾದನು ಪರಮಾತ್ಮ, ಧನ್ಯನಾದನು. ಕಂಡೇ ಅರನ ಕಂಡೇ ಪರಮಾತ್ಮ, ಕಂಡೇ ಅರನ ಕಂಡೇ, ಕಂಡೇ ಅರನ ಕಂಡೇ, ದೇವಾದಿ ದೇವನ ಡಮರುಗನಾದನ ನರನೇಶನ. ದೇವಾದಿ ದೇವನ ಡಮರುಗನಾದನ ನರನೇಶನ. ದಿವ್ಯ ಚರಣ ಕಮಲವರನ, ದಿವ್ಯ ಚರಣ ಕಮಲವರನ ಕಂಡೇ ಅರನ ಕಂಡೇ. ಪಾವನನಾದನು ಈ ಚಂದ್ರಮನೋ, ಪಾವನನಾದನಿ ಈ ಚಂದ್ರಮನೋ. ಪವನನಾದಾನಿ ಈ ಚಂದ್ರಮನೋ, ಬೇರೇನು ಬೇಕಿಲ್ಲ ಸಾಕು ಇದುವೆ ಅನಂತ ಭಾಗ್ಯ. ಬೇರೇನು ಬೇಕಿಲ್ಲ ಸಾಕು ಇದುವೆ ಅನಂತ ಭಾಗ್ಯ. ಕಂಡೇ ಅರನ ಕಂಡೇ, ದೇವಾದಿ ದೇವನ ಡಮರುಗನಾದನ ನರನೇಶನ. ದಿವ್ಯ ಚರಣ ಕಮಲವರನ, ದಿವ್ಯ ಚರಣ ಕಮಲವರನ ಕಂಡೇ ಅರನ ಕಂಡೇ, ಕಂಡೇ ಅರನ ಕಂಡೇ. ವಿಷ್ಣು ಬ್ರಹ್ಮಾದಿಗಳೇ, ವಿಷ್ಣು ಬ್ರಹ್ಮಾದಿಗಳೇ, ಕಂಡಂತಾಯ್ತೆ ದಕ್ಷ ಬ್ರಹ್ಮನು ಮಾಡಿರುವ ಮಹತ್ತರ ಕಾರ್ಯವನ್ನು. ದೇವ,
ನಿನ್ನ ದರ್ಶನದಿಂದ ಪಾವನನಾದನ ಚಂದ್ರಮನು. ಒಂದೇ ಕಾಲದಲ್ಲಿ 3 ಮೂರ್ತಿಗಳ ಕರುಣವನ್ನು ಪಡೆದು ನಾನು ದಕ್ಷ ಶಾಪದಿಂದ ರಹಿತನಾದನು ಪರಮೇಶ್ವರ ರಹಿತನಾದೆನು. ಭೂತೇಶ್ವರ ಹೇಳಿವಾಯಿತು. ಸತ್ರಯಾಗ ಪೂಜ್ಯಕ್ಕೆ ದಯ ಮಾಡಿಸಿ ಪ್ರಸನ್ನನಾಗಬೇಕೆಂದು ಬೇಡುವೆನು. ಜಟಾ ಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ ಮಹಾದೇವ ಮಹಾದೇವ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಮಹಾದೇವ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ ಮಹಾದೇವ ಗಿರಿಜಾವರ ಡಮರುಗದರ ಮಹಾದೇವ ಗಿರಿಜಾವರ ಡಮರುಗದರ ಸುಂದರ ಶಿವ ಶಂಕರ ಮಹಾದೇವ ಗಿರಿಜಾವರ ಡಮರುಗದರ ಸುಂದರ ಶಿವ ಶಂಕರ ಕೃಪಾಸಾಗರ ಗುಣಗಂಭೀರ ಮಹಾದೇವ ಕೃಪಾಸಾಗರ ಗುಣಗಂಭೀರ ಪಾರಾವಾರ ಶಂಕರ ಪಾರಾವಾರ ಶಂಕರ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಮಹಾದೇವ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ ಪಶುಪತೇಶ ವಸುಮತೇಶ ನಟ ಜನ ಪಶುಪತೇಶ ವಸುಮತೇಶ ನಟ ಜನ ಪರಿಪಾಲಕ ಮೋಕ್ಷ ರಹಿತ ಪಾಪನಾಶ ಶ್ರೀಮಯೇಶ ಶಂಕರ ಮಹಾದೇವ ಪಶುಪತೇಶ ವಸುಮತೇಶ ನಟ ಜನ ಪರಿಪಾಲಕ ಮೋಕ್ಷ ರಹಿತ ಪಾಪನಾಶ ಶ್ರೀಮಯೇಶ ಶಂಕರ ತ್ರಿಭುವನ ಪರಿಪಾಲಕ ತ್ರಿಪುರ ಸುರಂತಕ ಮಹಾದೇವ ತ್ರಿಭುವನ ಪರಿಪಾಲಕ ತ್ರಿಪುರ ಸುರಂತಕ ತ್ರಿಶೂಲಧರ ತ್ರಿನೇತ್ರಧರ ತ್ರಿಕುಂಡ ನೊಸಲಧಾರಕ ತ್ರಿಶೂಲಧರ ತ್ರಿನೇತ್ರಧರ ತ್ರಿಕುಂಡ ನೊಸಲಧಾರಕ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಹೇಮಕೂಟ ತಟ ನಿವಾಸ
ಪಂಡಿತ ಜಟಾಜೂಟ. ದಕ್ಷ ಸುತೆಯರ ಕಲ್ಯಾಣ ಮಂಟಪದಲ್ಲಿ ಒಂದೆರಡು ಮಾತುಗಳು ಮೀರಲಾಗಿಯೂ ಭೃಗುದೇವನು ದೇವತೆಗಳಿಗೆ ಕುಪಿತನಾಗಿ ದಕ್ಷ ರಾಜ್ಯದಲ್ಲಿ ಬ್ರಹ್ಮಾಂಡವನ್ನು ಸ್ಥಾಪನೆ ಮಾಡಲು ಹಣೆ ಮಾಡುತ್ತಿರುವನು. ಹೀಗಿರುವಾಗ ದೇವತೆಗಳು ಶಿವಸತ್ರಯಾಗವನ್ನು ಮಾಡಲು ಶರವಣದತ್ತಲೇ ನೆರವೇರಿರುವರು. ಆದರೆ ಭೃಗು ಮತ್ತು ದಕ್ಷರಿಂದ ಆ ಪವಿತ್ರ ಕೂಟವಾದ ಚರವಣವು ಯುದ್ಧ ಭೂಮಿಯಾಗಿ ಮಾರ್ಪಡಬಹುದು. ಇರಲಿ, ನಾನೀಗಲೇ ಹೋಗಿ ಶರಣದಲ್ಲೇ ಮುಂದಾಗುವ ಕಾರ್ಯದಲ್ಲಿ ಭಾಗಿಯಾಗುವೆನು. ಮಹಾದೇವ ಮಹಾದೇವ. ವಸುಪದೇಶ ವಸುಮತೇಶ ನಟ ಜನ ಪರಿಪಾಲಕ ಮಹಾದೇವ. ಪಶುಪತೇಶ ವಸುಮತೇಶ ನಟ ಜನ ಪರಿಪಾಲಕ ಮೋಕ್ಷರಹಿತ ಪಾಪನಾಶ ಶ್ರೀ ಮಹೇಶ ಶಂಕರ ಮಹಾದೇವ. ಪಶುಪತೇಶ ವಸುಮತೇಶ ನಟ ಜನ ಪರಿಪಾಲಕ ಮೋಕ್ಷರಹಿತ ಪಾಪನಾಶ ಶ್ರೀ ಮಹೇಶ ಶಂಕರ ತ್ರಿಭುವನ ಪರಿಪಾಲಕ ತ್ರಿಪುರ ಸುರಂತಕ ಮಹಾದೇವ. ತ್ರಿಭುವನ ಪರಿಪಾಲಕ ತ್ರಿಪುರ ಸುರಂತಕ ತ್ರಿಶೂಲಧರ ತ್ರಿನೇತ್ರಧರ ತ್ರಿಪುಂಡ ನೊಸಲಧಾರಕ. ತ್ರಿಶೂಲಧರ ತ್ರಿನೇತ್ರಧರ ತ್ರಿಪುಂಡ ನೊಸಲಧಾರಕ ಜಟಾಜೂಟ ಗಂಗಾ ಮಕುಟ ಶಚಿಲಲಾಟ ಶೋಭಿತ ಏ ಮಕೂಟ ತಟ ನಿವಾಸ ಏ ಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ.